ಮಾರುತೇಶ, ಕತ್ತಲಾಗಿರಿ ನಮ್ಮ ಬಾಳಿಗೆ ಬೆಳಕಾಗಿ ಬಾ ತಂದೆ. ಅದಲ್ಲದೆ ಈ ಕಲಿಯುಗದ ದುಷ್ಟರ ಸಂಹಾರ ಮಾಡಿ ನಮ್ಮಂಥವರು ಬದುಕುವುದಕ್ಕೆ ಅವಕಾಶ ಮಾಡಿಕೊಡು ತಂದೆ. ನಿನ್ನನ್ನು ನಂಬಿಕೊಂಡು ಈ ಭೂತಾಯಿ ಸೇವೆ ಮಾಡ್ತಿರುವ ನನ್ನ ಪತಿ ದೇವರಿಗೆ ಆರೋಗ್ಯ ಆಯುಷ್ಯ ಭಾಗ್ಯ ಕೊಟ್ಟು ನಾನು ದೀರ್ಘ ಸುಮಂಗಲಿಯಾಗಿ ಬಾಳುವಂತೆ ಆಶೀರ್ವಾದ ಮಾಡು ತಂದೆ. ಅನ್ಯಾಯದ ವಿರುದ್ಧ ಹಾಗೆ ಹೋರಾಟ ಮಾಡ್ತಿರುವ ನನ್ನ ಮೈದುನನಿಗೆ ಯಾವುದೇ ರೀತಿ ತೊಂದರೆ ಆಗದಂತೆ ರಕ್ಷಣೆ ಮಾಡೋ ಭಾರ ನಿನ್ನನ್ನೇ ಕೂಡಿದೆ ತಂದೆ, ನಿನ್ನನ್ನೇ ಕೂಡಿದೆ. ಪಾರ್ವತಿ, ಪಾರ್ವತಿ, ಏನು ಬೇಡಿಕೊಂಡೆ ಆ ಮಾರುತೇಶ್ವರನಲ್ಲಿ? ಪನಿಸ್ವಾಮಿ, ಈ ನಮ್ಮ ಬಾಳು ಬಂಗಾರವಾಗಿ ಈ ನಮ್ಮ ಸಂಸಾರ ಸುಖವಾಗಿ ಸಾಗಲಿ ಅಂತ ಆ ದೇವರಲ್ಲಿ ಬೇಡಿಕೊಂಡೆ. ಬನ್ನಿ, ನಿಮಗೂ ಕೂಡ ಪ್ರಸಾದ ಕೊಡ್ತೀನಿ. ಪಾರ್ವತಿ, ಆ ದೇವರನ್ನು ಬೇಡಿಕೊಂಡು ಏನು ಫಲ? ಈ ಬಡ ರೈತನಿಗೆ ಕಣ್ಣೀರಿನ ಹೊಳೆಯ ಹೆಸರೇ. ಅದನ್ನು ಬಿಟ್ಟು ರೈತ ಆತ್ಮಹತ್ಯೆ ಮಾಡಿಕೊಳ್ಳುವುದೇ, ಈ ರೈತ ಆತ್ಮಹತ್ಯೆ ಮಾಡಿಕೊಳ್ಳುವುದೇ ದೇವರು ಕೊಟ್ಟ ವರ ಪಾರ್ವತಿ, ವರ. ಇದೇನು ಸ್ವಾಮಿ, ಇದೇನಿದು ನೀವು ಆಡುತ್ತಿರುವ ಮಾತು? ಹೌದು ಪಾರ್ವತಿ, ಸಾಲ ಸೂಲ ಮಾಡಿ ಬೀಜ ಗೊಬ್ಬರ ತಂದು ಬಿತ್ತನೆ ಮಾಡಿದರೆ ಬೆಳೆ ಚೆನ್ನಾಗಿ ಬಂದ ವೇಳೆಯಲ್ಲಿ ಈ ಹಾಳಾದ ಸರ್ಕಾರ ಬೆಳೆಗೆ ತಕ್ಕಂತೆ ಬೆಲೆ ಕೊಡುತ್ತಿಲ್ಲ ಪಾರ್ವತಿ. ಹೀಗಿರುವಾಗ ಆ ದೇವರನ್ನು ಬೇಡಿಕೊಂಡು ಏನು ಪ್ರಯೋಜನ? ಕೊನೆಗೆ ಈ ರೈತ ಸಾಲ ಸೂಲ ಮಾಡಿ ಮರಳಿ ಕೊಡದ ಕಾರಣಕ್ಕಾಗಿ ಈ ಭೂತಾಯಿ ಮಡಿಲಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾನೆ ಪಾರ್ವತಿ, ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾನೆ. ಹಿಂದಿನ ಸರ್ಕಾರ ಸಹಾಯಧನ ಅಂತ 1,00,000 ಹಣ ಕೊಟ್ಟು ಸಮಾಧಾನ ಮಾಡುತ್ತಿದ್ದರು. ಜೀವಂತವಾಗಿದ್ದಾಗ ಏನಾಯಿತೆಂದು ಕೇಳದ ಈ ಸರ್ಕಾರ ಸತ್ತ ಮೇಲೆ ಏನಾಯಿತೆಂದು ಕೇಳುತ್ತಿರುವರಲ್ಲ. ಈ ದೇಶದಲ್ಲಿ ರೈತರಿಗೆ ಬೆಲೆ ಎಲ್ಲಿದೆ ಪಾರ್ವತಿ, ಬೆಲೆ ಎಲ್ಲಿದೆ? ಹೌದು, ನೀವು ಹೇಳುವ ಮಾತು ಸತ್ಯವಿದೆ. ರೈತನೇ ದೇಶಕ್ಕೆ ಅನ್ನ ಹಾಕುವ ಅನ್ನದಾತ. ಆದರೆ ಈ ಭ್ರಷ್ಟ ರಾಜಕಾರಣಿಗಳಿಗೆ ಬುದ್ಧಿ ಕಲಿಸುವ ಪ್ರತಿಯೊಬ್ಬ ವೀರ ಪ್ರತಿಯೊಂದು ಮನೆಯಲ್ಲಿ ಹುಟ್ಟಿದರೆ ಅವಾಗಲೇ ಈ ನಮ್ಮ ದೇಶ, ಈ ನಮ್ಮ ರಾಜ್ಯ ಉದ್ಧಾರವಾಗುತ್ತದೆ. ರೈತ ದೇಶದ ಬೆನ್ನೆಲುಬು ನಿಜ, ಆದರೆ ರೈತದ ಉಸಿರಾಗಿ ನಿತ್ತಂತ ಮಳೆರಾಯನು ಕೂಡ ದಯ ತೋರ್ತಾ ಇಲ್ಲ. ಈ ವರ್ಷ ಮಳೆನೂ ಇಲ್ಲ, ಬೆಳೆನೂ ಇಲ್ಲ. ಮಾತು ಬಾರದ ಮುಕ್ತ ಜೀವಿಗಳೊಡನೆ ಜೀವನ ಸಾಗಿಸುವುದು ಬಹಳ ಕಷ್ಟ ಪಾರ್ವತಿ, ಬಹಳ. ಇದನ್ನು ಬಿಟ್ಟು ರೈತ ಜೀವಂತವಾಗಿದ್ದು ಏನು ಫಲ ಪಾರ್ವತಿ, ಏನು ಫಲ? ಸ್ವಾಮಿ, ಕಷ್ಟ ಬಂದಾಗ ಕುಗ್ಗಬೇಡಿ, ಸುಖ ಬಂದಾಗ ಹೆಗ್ಗಬೇಡಿ ಎನ್ನುವ ವಾಕ್ಯದಂತೆ ನಮಗೆ ಕಷ್ಟ ಬಂದರೆ ಅದಕ್ಕೆ ಸಾವೇ ಪರಿಹಾರ ಅಲ್ಲ ರೀ. ಎಷ್ಟೇ ಕಷ್ಟ ಬಂದರೂ ಕೂಡ ಧೈರ್ಯವಾಗಿ ನಾವು ಎದುರಿಸೋಣ. ಆದರೆ ನೀವು ಮಾತ್ರ ಧೈರ್ಯ ಕಳೆದುಕೊಳ್ಬೇಡಿ. ಕಷ್ಟ ಎದುರಿಸೋಣ ನಿಜ, ರೈತರ ಕಷ್ಟ ಕೇಳುವರಾರು ಪಾರ್ವತಿ? ಈ ರೈತರ ಕಷ್ಟ ಈ ಸರ್ಕಾರಕ್ಕೆ ಗೊತ್ತಾಗಲೇಬೇಕು. ತಮ್ಮ ಅಧಿಕಾರ ಮತ್ತು ತಮ್ಮ ಸರ್ಕಾರದ ಉಳಿವಿಗಾಗಿ ಎಲ್ಲ ತೆರಿಗೆ ಹಣವನ್ನು ರೈತರಿಗೆ ಹಾಕಿ ವಸೂಲಿ ಮಾಡಿದರೆ ರೈತರು ಎಲ್ಲಿಂದ ಕಟ್ಟಬೇಕು ಪಾರ್ವತಿ? ರೈತ ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿರುವಾಗ ರೈತರ ಜೊತೆ ಚೆಲ್ಲಾಟವಾಡುತ್ತಿದ್ದಾರೆ ದುಷ್ಟ ರಾಜಕಾರಣಿಗಳು ಪಾರ್ವತಿ. ಈ ರಾಜಕಾರಣಿಗಳಿಗೆ ಏನು ಗೊತ್ತು? ಅವರು ತಿನ್ನುತ್ತಿರುವ ಅನ್ನ ಈ ರೈತರ ಶ್ರಮದ ಫಲದಿಂದ ಬಂದಿದೆ ಅಂತ. ಅದಕ್ಕೆ ಆ ದುಷ್ಟ ಶ್ರೀಮಂತರು ಈ ರೈತರನ್ನು ಇಷ್ಟೊಂದು ಕೀಳಾಗಿ ಕಾಣುತ್ತಿದ್ದಾರೆ. ಹೌದು ಪಾರ್ವತಿ, ರೈತರನ್ನು ಕೀಳಾಗಿ ನೋಡೋದಷ್ಟೇ ಅಲ್ಲದೆ ರೈತರಿಗೆ ಹೆಣ್ಣು ಕೊಟ್ಟು ಮದುವೆ ಮಾಡಲು ಯಾವ ಕುಟುಂಬವೂ ಮುಂದೆ ಬರುವುದಿಲ್ಲ. ಸರ್ಕಾರಿ ನೌಕರಿ ಇದ್ರೆ ಮಾತ್ರ ಹೆಣ್ಣು ಕೊಡುತ್ತೇನೆಂದು ಹೇಳುತ್ತಿದ್ದಾರೆ. ಹೀಗಿರುವಾಗ ನಮ್ಮ ನಾಟಕ ರಚಿಸಿದ ಕವಿಗಳಾದ ಸೋಮಶೇಖರ ಬಾಯಿಯವರು ಕೂಡ ಒಬ್ಬರು ರೈತರ ಮಕ್ಕಳೇ. ಅವರೇ ಕಷ್ಟಪಟ್ಟು ವ್ಯವಸಾಯ ಮಾಡುತ್ತಿರುವಾಗ ನಾವು ಕಷ್ಟಪಡೋದರಲ್ಲಿ ತಪ್ಪೇನಿಲ್ಲ. ಈ ರೈತ ದಕ್ಕರೆ ಈ ದೇಶವೇ ನಗುತ್ತದೆ ಪಾರ್ವತಿ.
ಹೌದು ರೀ, ನೀವು ಹೇಳೋ ಮಾತು ಸತ್ಯವಿದೆ. ಈ ರೈತರ ಮಕ್ಕಳೇ CM PM MLA MP ಆದ್ರಿ ಈ ರೈತರ ಬಾಳು ಬಂಗಾರವಾಗುತ್ತದೆ. ಎಂಥ ಮಾತು ಆಡಿದೆ ಪಾರ್ವತಿ. ಈ ನಿನ್ನ ಕನಸು ನನಸಾದರೆ ಇಡೀ ದೇಶವೇ ಹಚ್ಚ ಹಸಿರಾಗಿ ಕಾಣುತ್ತದೆ ಪಾರ್ವತಿ, ಇಡೀ ದೇಶವೇ ಹಚ್ಚ ಹಸಿರಾಗಿ ಕಾಣುತ್ತದೆ. ಹೌದು ರೀ, ಈ ರೈತರ ಮಕ್ಕಳೇ ಈ ದೇಶವನ್ನು ಆಳೋ ಅಧಿಕಾರಿಗಳಾಗ್ಲಿ ಅಂತ ಆ ಮಾರುತೇಶನಲ್ಲಿ ನಾನು ಬೇಡಿಕೊಳ್ಳುತ್ತೇನೆ. ಸರಿ ಸರಿ, ಹೊತ್ತು ಭಾಳ ಆಗೈತಿ, ಬರೀ ಕೈಕಾಲು ಮುಖ ತೊಳ್ಕೊಂಡು ಊಟ ಮಾಡಕತ್ತಾರೆ ಬರೀ. ಪಾರ್ವತಿ, ಊಟ ಆಮೇಲೆ ಮಾಡೋಣ. ಈಗ ಹಸಿದು ಬಂದ ಹೊಟ್ಟೆಗೆ ಇನ್ನ ಇಂಪಾದ ಧ್ವನಿಯಿಂದ ಹೊರಹೊಮ್ಮಿಸುವ ಒಂದು ಸುಂದರವಾದ ಗೀತೆಯನ್ನು. ಹೌದ್ರಿ, ನಾವಲ್ಲಿ ಅಂದ್ರೆ ನೀವು ನಾನು ಬಿಡ್ಬೇಕಲ್ಲ. ಪ್ರಿಯದಮೇ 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 ಓ ನನ್ನ ಪ್ರಿಯದಮೇ, ನನಗಾಗಿ ನೀ ಹೌದು ಮತ್ತೆ ನಿನಗಾಗಿ ನಿನಗಾಗಿ ನನಗಾಗಿ ನೀ ಕೊನೆವರೆಗೂ ಬದುಕಬೇಕು. ನನ್ನದವೇ ನೀ ಬಾರಿ ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ನಕ್ಕೋ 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 ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಪಾಲಿಗೆ ಬೆಳಕಾದೆನಿ, ನನ್ನ ಉಸಿರಿಗೆ ಉಸಿರಾದೆನಿ, ನೀಡು ನೀಡು. ಓ ಪ್ರಿಯೆ, ಹೇಳು ನೀನಂದ್ರೆ ಹೇಳೋ. ನೀನಂದ್ರೆ ಹೇಳು ತುಂಬಾ ಇಷ್ಟ. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಧ್ವನಿಯ ಸುರ ಸುಂದರಿ ಸುರಲೋಕದ ಸುಖ ನಮದಾಗಿದೆ ಎಲ್ಲಿಗೋಗಿದೆ ಇದು ಹಾಡಿದೆ ಸಿಹಿ ಮುಗ್ದಿನ ಕಾನಿಗೆ ಈ ಬಾರ ನನ್ನ ಸನಿಹಗೆ ಸಿಹಿ ಮುಗ್ದಿನ ಕಾನಿಗೆ ಈ ಬಾರ ನನ್ನ ಸನಿಹಗೆ ಪ್ರೇಮದ ಪರಿಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆ ನೀ ಹೇ ಹೇ ನನನನನ. ಹೇ ಹೇ ನನನನನ. ಈ ಪ್ರೇಮದ ಪರಿಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆ ನೀ ನನ್ನೊಲವೇ ನೀ ಬಾರೆ ನನ್ನ ಚೆಲುವೆ ಬಳಿ ಬಾ ಬಳಿ ಬಂದು ಸಿಹಿ ಮುತ್ತು ನೀಡು ರೀ ಏನ್ ಬೇಕ್ರಿ? ಸಿಹಿ ಮುತ್ತು ಸಿಹಿ ಮುತ್ತು. ಹಾ ಅಷ್ಟು ದೂರ ನಿಂತ್ರೆ ಇಲ್ಲಿಂದ ಹಾರಿಸಿ ಹೋಗಿಲ್ಲ ಮುತ್ತು. ಶಿಲೆಗಳು ಸಂಗೀತವ ಹಾಡಿದೆ ಶಿಲೆಗಳು ಸಂಗೀತವ ಹಾಡಿದೆ ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ ಬೇಲೂರ ಗುಡಿಯಲ್ಲಿ ಕೇಶವನೆದುರಲ್ಲಿ ದಿನ ದಿನ ಅನುದಿನ ಕುಣಿಯುತ್ತಲೀ ಸಿಹಿಗನು ಸಂಗೀತವ ಹಾಡಿದೆ ಸಿಹಿ ಮುಗ್ದಿನ ಕಾನಿಗೆ ನೀ ಬಾರ ನನ್ನ ಸನಿಹಗೆ ಲಾ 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 ಲಾ. ಲಾ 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 ಲಾ. ಪಾರ್ವತಿ ಪಾರ್ವತಿ ಹೇಳ್ರಿ. ಎಲ್ಲಿ ನನ್ನ ಮುದ್ದಿನ ಸೊತೆ ಸವಿತಾ ಕಾಣ್ತಾ ಇಲ್ಲ ಹೊರಗಡೆ ಇದ್ದಾಳ್ರಿ. ಸವಿತಾ ಸವಿತಾ ಮಾವ ತೋಟದಿಂದ ಯಾವಾಗ ಬಂದ್ರಿ? ಕುಡಿಯೋದಕ್ಕೆ ನೀರು ಬೇಕೇನು? ಸವಿತಾ ಈಗ ಬಂದೇನಮ್ಮ ಈಗ ಬಂದೆ ಈ ನಿನ್ನ ಮಾತನ್ನು ಕೇಳಿ ನೀರು ಅಷ್ಟೇ ಅಲ್ಲ ಹಾಲು ಕೊಡದಷ್ಟೇ ಸಂತೋಷವಾಯಿತು ಸವಿತಾ ಇದೇನು ಮಾವ ನನ್ನ ಚಿಕ್ಕ ಮಾವ ಕಾಣ್ತಾನೆ ಇಲ್ವಲ್ಲ? ಅಲ್ಲಿ ನೋಡಮ್ಮ ನೀನು ಕೇಳೋ ಅಷ್ಟರಲ್ಲಿ ನನ್ನ ಮೈದ್ನು ಕುದುರೆ ಮೇಲೆ ಹತ್ತಿ ಬಂದ ಬಿಟ್ಟು ನೋಡಲ್ಲಿ. Shri Ram,
ಮನೆ ಮುಂದೆ ನೆಚ್ಚಿಕೊಂಡು ಏನೋ ವಿಚಾರ ಮಾಡ್ತಿರಲ್ಲ, ಏನದು? ನರಸಿಂಹ ಈಗ ಬಂದೇನಪ್ಪ, ಹಾಗೆ ಸುಮ್ಮನೆ ನಿಂತುಕೊಂಡಿದೆಯಲ್ಲ. ನರಸಿಂಹ, ನಮ್ಮ ಹೊಲದಲ್ಲಿ ಕಬ್ಬಿನ ಬೆಳೆಗೆ ನೀರುಣಿಸಿ ಬಂದೇನಪ್ಪ. ಏನಂತ ಹೇಳಲಿ ಅಣ್ಣ, ಹೊಲದಲ್ಲಿ ಕಬ್ಬು ಇಲ್ಲದಿರುವಾಗ ಹೇಗೆ ನೀರು ಉಣಿಸಲಿ ಅಣ್ಣ, ಹೇಗೆ ನೀರು ಉಣಿಸಲಿ? ನರಸಿಂಹ, ಏನು ಹೇಳುತ್ತಿರುವೆ ನೀನು? ಹೌದಣ್ಣ, ಕಬ್ಬಿನ ಬೆಳೆವನ್ನು ಗೊಂಡೆ ಹುಳ ತಿಂದು ನೆಲಕ್ಕೆ ಹಾಕಿ ಒಣಗಿ ಹೋಗಿದೆ ಅಣ್ಣ, ಒಣಗಿ ಹೋಗಿದೆ. ಇದೇನಪ್ಪ ಮೈದುನ, ಈ ರೈತರಿಗೆ ಯಾಕೆ ಇಂಥ ಸ್ಥಿತಿ ಬಂತು? ನಾವು ಕಷ್ಟಪಟ್ಟು ಬೆಳೆದಿರೋ ಕಬ್ಬೆಲ್ಲವೂ ಸರ್ವನಾಶವಾಗಿ ಹೋಯ್ತು ಅಂದ್ರಿ ದೇವ ಮಾರುತೇಶ, ಮುಂದೆ ನಮ್ಮ ಜೀವನದ ಗತಿ ಏನು ತಂದೆ? ತಮ್ಮ, ಈ ಭೂಮಿ ತಾಯನ್ನು ನಂಬಿ ಬದುಕುತ್ತಿರುವ ರೈತರಿಗೆ ಎಂತ ಸಂಕಷ್ಟ ತಂದು ಒಡ್ಡಿದೆಯಪ್ಪ. ರೈತ ಕಷ್ಟಪಟ್ಟು ದುಡಿದ ಹಣವನ್ನು, ಆ ರೈತ ಕಷ್ಟಪಟ್ಟ ಮತ್ತೆ ರೈತ ತಮ್ಮ, ಈ ಭೂಮಿ ತಾಯಿಯನ್ನು ಬದುಕುತ್ತಿರುವವರಿಗೆ ರೈತ ಎಂಥ ಸಂಕಷ್ಟ ತಂದು ಒಡ್ಡಿದೆಯಪ್ಪ. ಈ ರೈತರಿಗೆ ಸಾಲದ ಸಂಕಷ್ಟವನ್ನು ತಲೆಗೆ ಕಟ್ಟಿ ತಿರುಗಾಡುವಂತಾಯಿತೆ ನನ್ನ ಪರಿಸ್ಥಿತಿ. ರೈತ ಅಳ್ಬೇಡಿ ಮಾವ, ಎಲ್ಲವೂ ಆ ವಿಧಿ ಲಿಖಿತ ಮಾವ. ಕೆಟ್ಟ ಕೆಲಸ ಮಾಡೋದಕ್ಕೆ ಈ ನಮ್ಮ ಸರ್ಕಾರ ಸಾವಿರಾರು ಕೋಟಿ ಹಣ ಖರ್ಚು ಮಾಡುತ್ತೆ. ಆದರೆ ರೈತನಿಗೆ ಶತ್ರುವಾಗಿ ನಿಂತಿರುವ ಆ ಗೋಣಿ ಹುಳುಗಳಿಗೆ 1,000 ಹಣ ಖರ್ಚು ಮಾಡೋದಕ್ಕೆ ಹಿಂದೆ ಮುಂದೆ ನೋಡುತ್ತೆ ಈ ನಮ್ಮ ಸರ್ಕಾರ. ಹೀಗಿರುವಾಗ ರೈತರ ಗೋಳು ಕೇಳೋರು ಯಾರು? ರೈತರ ಕಷ್ಟ ರೈತರಿಗೆ ಗೊತ್ತು. ಇದನ್ನು ಬಿಟ್ಟು ರೈತ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಯಿತು ನನ್ನ ಪರಿಸ್ಥಿತಿ. ತಮ್ಮ, ಹೊಲದಲ್ಲಿ ಬೆಳೆದ ಶೇಂಗಾ ಚೀಲವನ್ನು ವಿಕ್ರಾಂತ್ ಗೌಡನ ಅಡಿತಿಗೆ ಹಚ್ಚಿದ್ದೇನೆ. ಅವು ಈಗ ಮಾರಾಟವಾಗಿದೆ ಅಂತೆ. 20,000 ಬೆಲೆ ಬಾಳುವ ಬೆಲೆಯನ್ನು 10,000 ಕೊಡೋದಕ್ಕೆ ಬಂದ ವಿಕ್ರಾಂತ್ ಗೌಡ. ನಾನು ವಾದ ಮಾಡಿದಕ್ಕೆ ನನ್ನನ್ನೇ ಬೈದು ಕಳಿಸಿದ ನರಸಿಂಹ. ಏ ಗೌಡ, ಜಗತ್ತಿಗೆ ಒಬ್ಬನೇ ಅಧಿಪತಿ ಆಗಿರಬೇಕು, ಅದು ಈ ರೈತನ ಹುಲಿ ಆಗಿರಬೇಕು. ತಮ್ಮ ಅಷ್ಟೇ ಅಲ್ಲ, ಕಮಿಷನ್ ಕೊಡಬೇಕು ಮತ್ತು ಇನ್ಕಮ್ ಟ್ಯಾಕ್ಸ್ ತುಂಬಬೇಕಂತ ನಾನು ಹೆದರ್ಸ್ತಾ. ಮೈದುನ, ಆ ವಿಕ್ರಾಂತ ಗೌಡ ಈ ರೈತರಿಗೆ ಮೋಸ ಮಾಡಿ ಸಾಕಷ್ಟು ಹಣವನ್ನು ಗಳಿಸಿ ಸೊಕ್ಕಿನಿಂದ ಮೆರೆಯುತ್ತಿದ್ದಾನೆ. ನಾವು ಹೀಗೆ ಸುಮ್ಮನೆ ಕುಳಿತುಕೊಂಡ್ರಿ ಈ ಬಡವರ ಬಾಳು ನಾಯಿಗಿಂತ ಕೀಳಾಗಿ ಹೋಗುವುದಪ್ಪ. ಅಣ್ಣ ಅತ್ತಿಗೆ ನಾವು 1 ವರ್ಷ ಕಷ್ಟಪಟ್ಟ ದುಡಿದ ಬೆಲೆಯನ್ನು ಈ ದುಷ್ಟ ಶ್ರೀಮಂತರು ನಾವು ದುಡಿದ ಬೆಲೆಯನ್ನು ಕಮಿಷನ್ ಕೇಳುತ್ತಿದ್ದಾರಲ್ಲ. ಎಂಥ ಗಳತಿನಲ್ಲಿ ರೈತನ ಜೇಬಿಗೆ ತಂತ್ರಿ ಹಾಕೋ ವಂಚಕರಿಗೆ ಬುದ್ಧಿ ಕಳಿಸಲೇಬೇಕು. ಇಂಥ ಜನರಿಗೆ ರೈತ ಹಿಡಬೇಕು ಕ್ರಾಂತಿಯ ಖಡ್ಗ ಅಂದಾಗ ಮಾತ್ರ ನಾವು ನೆಮ್ಮದಿಯಾಗಿ ಬಾಳೋದು. ಹೌದು ಮಾವ, ಭ್ರಷ್ಟ ಅಧಿಕಾರಿಗಳು ಭ್ರಷ್ಟ ಶ್ರೀಮಂತರು ಇರುವವರೆಗೂ ಈ ನಮ್ಮ ರೈತರಿಗೆ ಕಣ್ಣೀರಿಗೆ ಕೊನೆಯೇ ಇಲ್ಲ. ಸವಿತಾ, ಇಂಥ ಪಾಪಿಗಳ ಲೋಕಕ್ಕೆ ಕ್ರಾಂತಿ ಖಡ್ಗ ಹಿಡಿದು ಹೋರಾಡಬೇಕು ಅಂದಾಗ ಮಾತ್ರ ಅನ್ಯಾಯ ಈ ಜಗತ್ತೇ ಬಿಟ್ಟು ಓಡೋಗೋದು. ಏ ಬಂಡಗೌಡ, ಈಗಲೇ ಬರುವೆ ನಿನ್ನ ಹಾಳು ಸಮಾಜಕ್ಕೆ ಅಂತ್ಯ ಹಾಡುವೆ ನಿನ್ನ ಕಂತ್ರಿ ಬುದ್ಧಿಗೆ. ತಮ್ಮ ನರಸಿಂಹ, ಕೋಪದಲ್ಲಿ ಯಾವ ದೊಡ್ಡ ಅನಾಹುತ ಮಾಡಬೇಡಪ್ಪ, ಹೋಗಿ ಮಾತನಾಡಿಕೊಂಡು ಬಾ. ಹೌದಪ್ಪ, ಅಂಥವ್ರಿಗೆ ಬುದ್ಧಿ ಕಲಿಸೋದಕ್ಕೆ ನೀನೊಬ್ಬ ವೀರನಾಗಬೇಕೆನ್ನುವುದೇ ನಮ್ಮ ಆಸೆ. ಈ ಗಂಡು ಮೆಟ್ಟಿನ ನಾಡಿನಲ್ಲಿ ಬಂಡ ಹುಲಿಯಾಗಿ ಗರ್ಜಿಸಿ ಬಂದವರಿಗೆ ಒದ್ದು ಬುದ್ಧಿ ಕಲಿಸುವ ವೀರನು ನಾನಾಗುತ್ತೇನೆ. ನನ್ನನ್ನು ಕಣಿಕೆ ನೆತ್ತರೆ ಸಿಡಿದೆದ್ದು ಉಗ್ರ ನರಸಿಂಹನಾಗಿ ಚಿರ ಕತ್ತರಿಸುವೆ. ಆ ದೇವರೇ ಬಂದರು ಕೇಳವನಲ್ಲ. ಮೆಚ್ಚಿದೆ ಮಾವ ಈ ನಿನ್ನ ಧೈರ್ಯದ ಮಾತಿಗೆ. ನಿನ್ನಂಥ ದಿಟ್ಟ ಧೀರ ಸಿಗಬೇಕಾದ್ರೆ
ನಾನು ಕೂಡ ಪುಣ್ಯ ಮಾಡಿದ್ದೆ. ತಮ್ಮ ಆದಷ್ಟು ಬೇಗ ನಿಮ್ಮಿಬ್ಬರು ಮದುವೆ ಮಾಡಿದರೆ ನನ್ನ ತಲೆಯ ಮೇಲಿನ ಭಾರ ಕಮ್ಮಿ ಆಗುತ್ತದೆ ಅಪ್ಪ. ಅಣ್ಣ ಇಷ್ಟೇಕೆ ಈಗ ನನಗೆ ಮದುವೆ? ಯಾಕಪ್ಪ ಮದುವೆ ಬೇಡ ನಿನಗೀಗ? ನೋಡಪ್ಪ, ನನ್ನ ತಂಗಿ ಮದುವೆ ವಯಸ್ಸಿಗೆ ಬಂದಿದ್ದಾಳೆ. ಅವಳಿ ಮನೆಯಲ್ಲಿ ಹಾಗೆ ಇದ್ರೆ ಶೋಭೆ ಅಲ್ಲ. ಆದಷ್ಟು ಬೇಗ ನಿನ್ನ ಮದುವೆ ಮಾಡಿಕೊಂಡು ಮುತ್ತೈದೆಯಾಗಿ ಮನೆ ತುಂಬ ಓಡಾಡ್ಕೊಂಡಿದ್ರೆ ಅದೇ ಚಂದ. ಅತ್ತಿಗೆ ಅದು ಅದು ಅಲ್ಲ, ನಾವು ಹೇಳಿದಷ್ಟು ಕೇಳಬೇಕಷ್ಟ. ಹಾ ಸವಿತಾ ಹಾಂ ರೀ ಸವಿತಾ, ಇದಕ್ಕೆ ನಿನ್ನ ಅಭಿಪ್ರಾಯವೇನಮ್ಮ? ಬಾಬಾ, ನನ್ನ ಅಭಿಪ್ರಾಯವೇನಿದೆ? ನಿಮ್ಮ ಮಾತೆ ನನಗೆ ವೇದವಾಕ್ಯ. ಅರಿ ಆಕೆಗೆಲ್ಲ ಮನಸ್ಸೈತೆ, ಸುಮ್ಮನೆ ನೀರು ನೀವು. ಅಭಿಪ್ರಾಯ ಎಲ್ಲ ಕೇಳಕ್ಕೆ ಹೋಗ್ಬೇಡ್ರಿ. ಮೈದ್ನ ನೀನು ಒಪ್ಪಿಗೆ ಆಗೋದಿಲ್ಲ. ಭಾಳ ಶಾಣೆ ಆಯ್ತು ನನ್ನ ಮೈದ್ನ. ಸರಿ, ಕೈಕಾಲು ಮುಖ ತೊಳೆದುಕೊಂಡು ಬನ್ನಿ, ಎಲ್ಲರೂ ಸೇರಿ ಊಟ ಮಾಡೋಣ. ಮೈದ್ನ ಏನಪ್ಪ ಹೇಳಪ್ಪ. ಹ್ಞೂ ಆಯ್ತಾ, ಬಾರೇ ನನ್ನ ಮುದ್ದೆನ. ಏ ತಡೆಯೋ ಇಲ್ಲಿ ಅದನ್ನು. ಏ ಬರ್ರಿ ಲಗು ಹೋಗು ನಾವು. ಬಾರೇ ನನ್ನ ಮುದ್ದೆನ ಅರಗಿನಿ. ನಿನ್ನ ಮುದ್ದಾದ ತುಟಿಗಳೊಂದು ಮುತ್ತನ್ನು ಕೊಟ್ಟು ನನ್ನ ಕನಸಬಾರದೆ. ಹೋಗಿ ಮಾವ, ನನಗೆ ತುಂಬ ನಾಚಿಕೆ ಆಗುತ್ತೆ. ನಾಚಿಕೆ ಬಿಟ್ಟರೆ ಸಂಸಾರ ನಡೆಯುವುದು ಸಹಿತ. ನಿನ್ನಮ್ಮ ಕಂಠದ ಗೀತೆ ಒಂದು ಗೀತೆ ಆಡಿ ಮನಸ್ಸು ಕುಣಿಸಬಾರದೆ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬಿಡಲಾರೆ. ಯುಗಗಳು ಕಳೆದು ಉರುಳಿದರು, ಯುಗಗಳು ಕಳೆದು ಉರುಳಿದರು, ನೀನೆ ನನ್ನ ಜೀವನ ಜ್ಯೋತಿ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬಿಡಲಾರೆ. ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನಿನ್ನ ಕೈ ಬಿಡಲಾರೆ. ಯುಗಗಳು ಕಳೆದು ಉರುಳಿದರು, ಯುಗಗಳು ಕಳೆದು ಉರುಳಿದರು, ನೀನೆ ನನ್ನ ಜೀವನ ಜ್ಯೋತಿ. ಕುಪದಿ ಬಾಳಿದ ಪ್ರೀತಿಯು ಮಧುರ, ಜಗ ಮುಳುಗಿ ಹೋದರು ನೀನು ನನಗೆ ಅಮರ. ಕುಪದಿ ಬಾಳಿದ ಪ್ರೀತಿಯು ಮಧುರ, ಜಗ ಮುಳುಗಿ ಹೋದರು ನೀನು ನನಗೆ ಅಮರ. ದೇಹಗಳೆರಡು ಜೀವವು ಒಂದೇ, ದೇಹಗಳೆರಡು ಜೀವವು ಒಂದೇ. ಪ್ರೀತಿಸುವ ಭಯವೇಕೆ, ಪ್ರೀತಿಗಾಗಿ ಪ್ರಾಣ ಹೋಗಲಿ, ಪ್ರಿಯ ನನ್ನ ಕೈ ಬಿಡಲಾರೆ.
ಶುಭ ಭಯವೇಕೆ la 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 la